ಸೊ ಸ್ಯಾಂಡಲ್ವುಡ್ ಕ್ರಿಕೆಟ್ ಹಬ್ಬಕ್ಕೆ ಇನ್ನು ಬೆರಳೆಣಿಕೆ ದಿನಗಳಷ್ಟೇ ಬಾಕಿದೆ. ಸೊ ಅದರ ಮುನ್ನ ಅಂದರೆ ಪ್ರಾಕ್ಟೀಸ್ ಮ್ಯಾಚ್ಗಳು ತುಂಬ ಅದ್ದೂರಿಯಾಗಿ ನಡೀತದೆ. ಇವತ್ತು ಒಬ್ಬರಲ್ಲೇ ಇಬ್ಬರಲ್ಲ ಬಹುತೇಕ ತಾರಾಗಣ ಇಲ್ಲಿ ಸೇರಿತ್ತು. ಸೊ ಅದರಲ್ಲೂ ಕೂಡ ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಪ್ರೊಫೆಷನಲ್ ಪ್ಲೇಯರ್ ಥರನೇ, ಅವ್ರ ಆಟಗಳು ನೋಡಿದ್ರೆ ಆಲ್ರೆಡಿ ಸಾಕಷ್ಟು ಟೂರ್ನಮೆಂಟಲ್ಲಿ. ಈ ಸರಿನೂ ಕೂಡ KCC ಅದರಲ್ಲಿ ಡಬಲ್ ಪರ್ಫಾರ್ಮೆನ್ಸ್ ಮಾಡೋಕ್ಕೆ ರೆಡಿ ಆಗ್ತಾ ಇದ್ದಾರೆ. ಸೊ ಈ ಕ್ರಿಕೆಟ್ ಹಬ್ಬಕ್ಕೆ ಮಾತಾಡ್ಸೋಣ ಸರ್. ನಮಸ್ತೆ. ಸರ್ ಹೇಗೆ? ಈಗ ಗೋಲ್ಡನ್ ಸ್ಟಾರ್ ಗಣೇಶ್ ನಟ ನಿರ್ಮಾಪಕ ಅಂತ ಆಗ್ತಾ ಇದ್ವಿ, ಇನ್ಮೇಲಿಂದ ಕ್ರಿಕೆಟರ್ ಪ್ಲೇಯರ್ ಅಂತಲೂ ಸೇರಿಸೋ ಥರ ಆಗಿದೆ. ಯಾಕಂದರೆ ನೀವು ಮಾತು ನೋಡಿದ್ರೆ ಅಷ್ಟು ನೋಡಿ ಎಲ್ಲರೂ ಸ್ವಲ್ಪ ಪ್ರೊಫೆಷ್ನಲ್ ಥರ ಆಗಿದ್ದಾರೆ. ಸುದೀಪ್ ಸರ್ ಆಗಿರ್ಬೋದು, ಶಿವಣ್ಣನು ಮೊನ್ನೆ ಬೌಲಿಂಗ್ ಚೆನ್ನಾಗಿ ಮಾಡಿದ್ರು, ಡಾಲಿ ಚೆನ್ನಾಗಿ ಆಡ್ತಾ ಇದ್ದಾರೆ, ನಮ್ಮ ವಿಜಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ, ಉಪ್ಪಿ ಸರ್ ಬೌಲಿಂಗ್ ಚೆನ್ನಾಗಿ ಮಾಡ್ತಿದ್ದಾರೆ, ಆ್ಯಂಡ್ ಡಾರ್ಲಿಂಗ್ ಕೃಷ್ಣ ಅವರು ಫ್ಯಾಂಟಾಸ್ಟಿಕ್ ಪ್ಲೇಯರ್, ಎಲ್ಲರೂ ಚೆನ್ನಾಗಿ ಆಡ್ತಾರೆ. ಈಗ ನಮ್ಮ ರಾಜುಗೌಡ್ರು ಇದರಲ್ಲಿ, ಅವ್ರು ನಮ್ಗೆ ಆಲ್ರೌಂಡರು, ಎನಿ ಟೈಮ್ ನಾವು ಅವ್ರನ್ನ ಬ್ಯಾಂಕ್ ಮಾಡ್ಬೋದು, ಯಾವ ಡೌನಲ್ಲಾದರೂ ಬೇಕಾದರೆ ಕಳಿಸ್ಬೋದು. ಸೊ ಪ್ರೊಫೆಷ್ನಲಿ ಥರನೇ ಆಡ್ತಾ ಇದ್ದೀವಿ, ಬಟ್ ಇದಕ್ಕೆ ಎಂಟರ್ಟೈನ್ಮೆಂಟ್ನ ಒಂದು ರಂಗು ನಾವೆಲ್ಲ ಸೇರೋದು, ಒಂದು ನಮಗೆ ಒಂದು ರಂಗು ರಂಗಾದ ಖುಷಿ. ಪ್ರತಿಯೊಂದು ತಂಡಕ್ಕೂ ಒಬ್ಬೊಬ್ಬರು ಕೋಚ್ ಇರ್ತಾರೆ. ಈಗ ನೋಡಿ, ನಮ್ಮ ತಂಡದ ಕೋಚ್ ಪ್ರದೀಪ್ ಪ್ಯಾಡಿ ಅಂತ, ಹೂ ಇಸ್ ಮೈ ಪರ್ಸ್ನಲ್ ಕೋಚ್ ಆಲ್ಸೋ. ಸೊ ಅವ್ರ ಜೊತೆಲ್ಲ, ಅವರ ಪ್ರೊಫೆಷ್ನಲ್ ಕ್ರಿಕೆಟರ್ಸ್, ಸೊ ಅವ್ರ ಜೊತೆಲ್ಲ ಕಲಿಯೋದು, ದಿನ ದಿನ ಏನೋ ಕಲ್ತಿದ್ರೆ ನಮಗೂ ಏನೋ ಕಲಿತಾ ಇದ್ದೀವಿ ಅನ್ನೋ ಖುಷಿ ಇರುತ್ತೆ. ಸೊ ಅದೊಂದು ಆಗೋದು, ಸ್ಪೋರ್ಟ್ಸಲ್ಲಿ ಏನಾದರೂ ಕಲಿತಾ ಇರ್ತೀವಿ. ಸೊ ಇಷ್ಟು ಜನ ಆಡ್ತಿರೋದು ತುಂಬ ಖುಷಿ ಕೊಡುತ್ತೆ. ಈ ಕ್ರಿಕೆಟ್ ಹಬ್ಬ ಒಂದು ರೀತಿ ಊರ ಹಬ್ಬ ಥರ ಅನಿಸ್ತದೆ, ಯಾಕಂದರೆ ಕುಟುಂಬದಲ್ಲೂ ಒಂದೇ ಸರಿ ಹಬ್ಬ ಮಾಡ್ತಾರಲ್ಲ, ಆ ಥರ ಅನಿಸ್ತದೆ. ಈಗ ಏನಾಗುತ್ತೆ ಅಂದರೆ, ನಮ್ಮಲ್ಲಿ ಕ್ರಿಕೆಟ್ ಅಂದರೆ ಒಂಥರ ರಿಲಿಜಿಯನ್ನೇ ನಮ್ಮ ಒಂದು ಸಿನಿಮಾ ಕ್ರಿಕೆಟ್ ಪೊಲಿಟಿಕ್ಸ್, ಅದೊಂದು ಅಟ್ರಾಕ್ಟಿವ್. ಸೊ ನಮ್ಮ ಕ್ರಿಕೆಟ್ 23, 24, 25 ಚಿನ್ನಸ್ವಾಮಿಯಲ್ಲಿದೆ, ಎಲ್ಲರೂ ಬಂದು ಸಪೋರ್ಟ್ ಮಾಡಿ ಕ್ಲಾಪ್ ಹೊಡೆದ್ರೆ ಖುಷಿ ಅಲ್ವ ನಮಗೂ. ಓ, ಇವ್ರು ಆ್ಯಕ್ಟಿಂಗೂ ಮಾಡ್ತಾರೆ, ಸಿನಿಮಾಲ್ಲೂ ಇರ್ತಾರೆ, ಪ್ರೊಡ್ಯೂಸ್ ಮಾಡ್ತಾರೆ, ಡೈರೆಕ್ಟ್ ಮಾಡ್ತಾರೆ, ಅದು ಮಾಡ್ತಾರೆ, ಪ್ಲಸ್ ಏನಪ್ಪ ಹಿಂಗೆ ಆಡ್ತಾರೆ ಅನ್ನೋದು ಇದೆಯಲ್ಲ, ಅದು ಖುಷಿ ಕೊಡುತ್ತೆ. ಸರ್, ನಿಮ್ಮ ಅದ್ರ ಜೊತೆಗೆ ನಿಮ್ಮ ಆಟ ನೋಡೋಕ್ಕೆ ತುಂಬ ಯಾರೇ ಎದುರಾಳಿ ಟೀಮ್ ಇರಲಿ, ನಿಮ್ಮ ಆಟ ನೋಡೋಕ್ಕೆ ಎದುರು ನೋಡ್ತಾ ಇರ್ತಾರೆ, ಯಾಕಂದರೆ ನೀವು ಕದ ರನ್ ಕದಿಯೋ ರೀತಿನೇ ಅದ್ಭುತ. ಅದು ಪ್ರಾಕ್ಟೀಸ್ ಅಷ್ಟೇ, ಪ್ರಾಕ್ಟೀಸ್ ಮಾಡಿಕೊಂಡು ನಾವು ಟೆನಿಸ್ ಬಾಲ್ ಪ್ಲೇಯರು. ಸೊ ಇತ್ತೀಚೆಗೆ ಒಂದು 3-4 ವರ್ಷದಿಂದ ಲೆದರ್ ಬಾಲ್ ಹಿಡ್ಕೊಂಡ್ವಿ, ಏನೋ ಚೆನ್ನಾಗಿ ಆಯಿತು. ಬಟ್ ಯು ಶುಡ್ ಸ್ಪೆಂಡ್ ಲಾಟ್ ಆಫ್ ಟೈಮ್ ಅದ್ರ ಜೊತೆ, ಎನಿಥಿಂಗ್, ನಾಟ್ ಓನ್ಲಿ ಕ್ರಿಕೆಟ್. ಈಗ ನೀವು ಆ್ಯಂಕರಿಂಗ್ ಮಾಡ್ತಿದ್ದೀರಿ ಅಂದರೆ ಓವರ್ ದ ನೈಟ್ ಬಂದಿರಲ್ಲ ನಮಗೆ, ಸೊ ಈ ಕ್ಯಾಮ್ರಾಮ್ಯಾನ್ ಫೋಕಸ್ ಎಲ್ಲ ಓವರ್ ದ ನೈಟ್ ಬಂದಿರಲ್ಲ, ಕಲಿತು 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 ಬಂದಿರುತ್ತೆ. ಸೊ ಈಗ ಎಲ್ಲಿದ್ರು ಅವ್ರು ಫೋಕಸ್ ಇಡಿದ್ಬಿಡ್ತಾರೆ, ಎಲ್ಲಿದ್ರು ನಿಮ್ಮ ಕ್ವೆಶನ್ ಹುಟ್ಬಿಡುತ್ತೆ. ಎವ್ರಿಥಿಂಗ್ ಇಸ್ ಲೈಕ್ ದಟ್, ಎಸ್ಪೆಷಲಿ ಸ್ಪೋರ್ಟ್ಸ್ ಡೈಲಿ ನೀವು ಅದರಲ್ಲಿ ಆಡ್ತಾನೆ ಇರಬೇಕು. ಯು ಶುಡ್ ಸ್ಪೆಂಡ್ ಟೈಮ್, ನಿಮಗೆ ಗೊತ್ತಿಲ್ಲದೆ ನೀವು ಕಲಿತಾ ಹೋಗ್ತೀರಾ. ಲೆದರ್ ಬಾಲ್ ಆಗಲಿ ಅಥವಾ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಎಷ್ಟೋ ಜನ ಕನಸಾಗಿರುತ್ತೆ, ನಾನು ಕ್ರಿಕೆಟರ್ ಆದರೆ ಆ ಜಾಗದಲ್ಲಿ ಆಡಬೇಕು ಅಂತ ಅಂದ್ಬಿಟ್ಟು. ಬಟ್ ನಟರಾಗಿ ಆ ಒಂದು ಸ್ಟಾರ್ಡಮ್ ಜೊತೆಗೆ ಅಲ್ಲಿ ನಿಂತ್ಕೊಂಡು ಕ್ರಿಕೆಟರಾಗಿ ಆ ನೆಲದಲ್ಲಿ ನಿಂತ್ಕೊಳ್ಳೋದು ಎಷ್ಟು ನೀವು ಅಂದ್ಕೊಂಡಿರ ಸರ್ ಯಾವತ್ತಾದ್ರು ನಾನು ಒಂದು ದಿವಸ ಈ ಜಾಗದಲ್ಲಿ ನಿಂತು ಕ್ರಿಕೆಟ್ ಆಡ್ತೀನಿ? ಇಲ್ಲ ಇಲ್ಲ, ನಮ್ಮ ನನಗೆ ನೆನಪಿರೋದು ಇಂಡಿಯಾ ಪಾಕಿಸ್ತಾನ್ ಮ್ಯಾಚು, ವೆಂಕಟೇಶ್ ಪ್ರಸಾದ್ ಅವರು ಫೋರ್ ಹೊಡೆದ್ಮೇಲೆ ಬೋಲ್ಡ್ ಮಾಡಿದ್ದು ನಮ್ಮ ಚಿನ್ನಸ್ವಾಮಿಲಿ. ಸೊ ಅವೆಲ್ಲ ಒಂಥರ ಗೂಸ್ಬಂಪ್ ಮೂಮೆಂಟ್ಸ್ ಎಲ್ಲ ನಮಗೆ. ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮ್ಮು, ಇಲ್ಲಿ ಇಂತಿಂಥ ಮ್ಯಾಚ್ಗಳು ನಡೆದಿದೆ, ಲೆಜೆಂಡ್ ಇನ್ನಿಂಗ್ಸ್ಗಳು ನಡೆದಿದೆ, ಇಲ್ಲಿ ನಾವು ಕೂಡ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಜೊತೆ ಆಡ್ತಾ ಇದ್ದೀವಿ ಅಂದರೆ ನಮಗೊಂಥರ ಓಕೆ, ನಾವು ಕ್ರಿಕೆಟರೇ ಅನ್ನೋ ಫೀಲಿಂಗ್. ಅದು ಕ್ಷಣಿಕದ ಫೀಲಿಂಗು, ಬಟ್ ಒಂದು ವರ್ಷ ಅದು ಹೋಗ್ತಾ ಇರುತ್ತೆ, ಓಕೆ ನಾವು ಅಲ್ಲಿ ಆಡಿದ್ವಿ ಅಂತ. ನಾನು ಹೇಳ್ದಲ್ಲ ಅವಲೇ, ಎಲ್ರಿಗೂ ನಮ್ಮಲ್ಲಿ ಹೆಚ್ಚು ಕ್ರಿಕೆಟರ್ ಆಗಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಯಾಕಂದರೆ ಮನೇಲಿ ಕೂತ್ಕೊಂಡು ಕ್ರಿಕೆಟ್ ಗೊತ್ತಿರೋನು ಅಂದರೆ ಆಡಕ್ಕೆ ಬರ್ದಿರೋರು ಕೂಡ ಏಯ್ ಈ ಬಾಲ್ ಸಿಕ್ಸ್ ಹೊಡಿಬೇಕಿತ್ತು ಅಂತಾರಲ್ಲ, ದಟ್ ಈಸ್ ದ ಬ್ಯೂಟಿ ಆಫ್ ಕ್ರಿಕೆಟ್. ಈ ಬಾಲ್ ಹಿಂಗಾಕ್ಬೇಕಿತ್ತು, ಹಿಂಗೆ ಹೊಡಿಬೇಕಿತ್ತು ಅಂತ ಹೇಳ್ತಾರೆ, ದಟ್ ಈಸ್ ದ ಬ್ಯೂಟಿ ಆಫ್ ಕ್ರಿಕೆಟ್.